ಆ ದಿಕ್ಕಿಂದಲೇ ಬಂದಿರುವುದು. ಬರಬಹುದು, ಆದರೆ ಹೋಗೋಕ್ಕಾಗೋಲ್ಲ. ಯಾರೇ ನಾನ ಬಾದಾಮಿ ಬನಶಂಕರಮ್ಮ ಗೊತ್ತೇನ್ರಿ? ಕೊಲ್ಲಾಪುರದ ಲಕ್ಷ್ಮಮ್ಮನ ಹೆಸರು ಕೇಳಿದಿರೇನ್ರಿ? ಸಿರಸಂಗಿ ಕಾಳಿಕಾಂಬೆ ಇತಗೆ ಭೀಮಾಂಬಿಕೆ ಹೆಸರನ್ನ ಕೇಳಿದಿರೇನ್ರಿ? ಅವರ ವಿಷಯ ಇರಲಿ, ನೀನ್ ಯಾರು ಅಂತ ಹೋಗಳು. ಹೇಳ್ತೀನಿ. ಮಾದೇಶ್ವರಿ, ಮಲ್ಲೇಶ್ವರಿ, ಚಂಡೀಶ್ವರಿ, ಚೌಡೇಶ್ವರಿ, ರಂಗೇಶ್ವರಿ, ರಾಜೇಶ್ವರಿ, ಕಾಡೇಶ್ವರಿ, ಕಂಬಾಳೇಶ್ವರಿ, ಭ್ರಮರೇಶ್ವರಿ, ಬ್ರಹ್ಮಾಂಡೇಶ್ವರಿ, ಅಂಕಾಳೇಶ್ವರಿ, ಅಖಿಲಾಂಡೇಶ್ವರಿ, ಮೈಸೂರು ಚಾಮುಂಡೇಶ್ವರಿ, ಹೊರನಾಡ ಅನ್ನಪೂರ್ಣೇಶ್ವರಿ, ಕಟೀಲು ದುರ್ಗಾ ಪರಮೇಶ್ವರಿ, ಕೊಲ್ಲೂರು ಮೂಕಾಂಬೇಶ್ವರಿ, ಅಣ್ಣಮ್ಮ, ಅಂಬಮ್ಮ, ಮೈಸಮ್ಮ, ಮಾರಮ್ಮ, ಪೋಚಮ್ಮ, ಬೀಚಮ್ಮ, ಕೋಲೇರಮ್ಮ, ಕಾಮಾಕ್ಷಮ್ಮ, ಮೀನಾಕ್ಷಮ್ಮ, ಮಾಂಕಾಳಮ್ಮ, ಮಾಂಚಾಳಮ್ಮ, ಎಲ್ಲರ ಅಮ್ಮ ಎಲ್ಲಮ್ಮ. ಹೇಗೆ ಕರೆದ್ರು ಅದು ನಾನೇ. ನಾನು ಯಾರು ಅಂತ ಗೊತ್ತಾ ನಿನಗೆ? ಗೊತ್ತು. ಮಹಿಷಾಸುರನ ಅಣ್ಣ, ಗಜಾಸುರನ ಅಳಿಯ, ರಕ್ತ ಬೀಜನ ತಮ್ಮ, ನರಕಾಸುರನ ತಾತ, ಬಕಾಸುರನ ಭಾವ, ಬೇಟಾಸುರನ ಭಾಮಯ್ಯ, ಹಿಡಿಂಬಾಸುರನ ಮಾವ, ಹಿಂಡಾಸುರನ ಮಗ, ಪಿಂಡಾಸುರನ ಮೊಮ್ಮಗ. ಹೌದು ತಾನೆ? ಅಷ್ಟೇ ಅಲ್ಲ, ಭೂತ ಪ್ರೇತ ಪಿಶಾಚಿ ಶಾಕಿನಿ ಗಾಳಿ ದೆವ್ವಗಳ ದೊಡ್ಡಪ್ಪ, ಶುದ್ಧ ಬೇತಾಳನಿಗೆ ಚಿಕ್ಕಪ್ಪ, ಮಹಾಯಂತ್ರ, ತಂತ್ರ, ಕುತಂತ್ರ, ಅತಂತ್ರ, ಚಿತ್ರ, ಮಹಾಚಿತ್ರ. ನಾನು ಕೈಬಿಟ್ಟೆ ನೀನು ಸರ್ವನಾಶ ಆಗುತ್ತದೆ. ನನಗೆ ಶಾಂತಿ ಅಂತ ನಾನು ತಾಯಿ ನಿನ್ನಂಥ ದೊಡ್ಡ ಮಕ್ಕಳು ಕೂಡ ಒಳ್ಳೆಯವರಾಗಬೇಕಂತ ಆಸೆ ಪಡ್ತೀನಿ. ಈ ಭಂಡಾರ ಹಚ್ಕೊಂಡು ನನಗೆ ಶರಣಾಗು. ಯೋಚನೆ ಮಾಡಬೇಡ, ಈ ಭಂಡಾರದಲ್ಲಿ ಇಡೀ ಬ್ರಹ್ಮಾಂಡನೇ ಅಡಗಿದೆ. ಒಳ್ಳೆ ಮನಸ್ಸಿನಿಂದ ಮುಟ್ಟಿದ್ರೆ ನಿನ್ನ ಬಾಡು ಬಂಗಾರ ಆಗುತ್ತೆ. ಕೆಟ್ಟ ಮನಸ್ಸಿನಿಂದ ಮುಟ್ಟಿದ್ರೆ ಸುಟ್ಟು ಬೂದಿ ಆಗುತ್ತೀಯ. ತಗೋ. ಭಂಡಾರ ಅಂತೆ ಭಂಡಾರ. ನೋಡಿದ್ದೆ ಏಕನಾಥ, ಇಷ್ಟೆಲ್ಲ ಪವಾಡ ಈ ದೇವಿ ಎಲ್ಲಮ್ಮನದು. ಇಷ್ಟೆಲ್ಲ ದೇವಿಯ ಬಗ್ಗೆ ಹೇಳಿದ್ರಲ್ಲ, ಅವಳ ಚರಿತ್ರೆಯ ಬಗ್ಗೆ ಹೇಳ್ತೀರಾ? ಅದಕ್ಕೇನಂತೆ, ಹಾಡಿನ ಜೊತೆಗೆ ಆ ದೇವಿಯ ಚರಿತ್ರೆಯನ್ನು ಹೇಳ್ತೀವಿ.